ಇತಿಹಾಸ ಪ್ರಸಿದ್ಧ ಮಂಗಳೂರು ಜೀನತ್ ಬಕ್ಷ್ ಮಸೀದಿಗೆ ಭೇಟಿ ಕೊಟ್ಟ ಮಂಗಳೂರು ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್. ಸಾವಿರದ 400 ವರ್ಷಗಳ ಹಿಂದಿನ ಮಂಗಳೂರು ಜೀನತ್ ಬಕ್ಷ್ ಮಸೀದಿಯ ಇತಿಹಾಸವನ್ನು ಪೊಲೀಸ್ ಕಮಿಷನರ್ ಅವರು ಕೇಳಿ ತಿಳಿದುಕೊಂಡರಲ್ಲದೆ ಮಸೀದಿಯ ಸುಂದರ ಕೆತ್ತನೆಯನ್ನು ವೀಕ್ಷಿಸಿದರು. ನಂತರ ಮಾತನಾಡಿದ ಅವರು, ಜುಲೈ 21ರಂದು ಆಚರಿಸುತ್ತಿರುವ ಬಕ್ರೀದ್ ಹಬ್ಬದ ಕುರಿತು ಮಸೀದಿಯ ಆಡಳಿತ ಸಮಿತಿ ಮತ್ತು ಇತರ ಮಸೀದಿಗಳ ಪದಾಧಿಕಾರಿಗಳ ಜೊತೆ ಚರ್ಚಿಸಿದರು. ಕೋವಿಡ್ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿ ಸಹಕರಿಸುವಂತೆ ವಿನಂತಿಸಿದರು. ಈಗ ಬಹಳಷ್ಟು ಇತಿಹಾಸ ಇರುವಂಥ ಈ ಒಂದು ಮಸೀದಿಗೆ ನಾನು ಮೊದಲನೇ ಬಾರಿಗೆ ಆಗಮಿಸಿದ್ದೀನಿ. ಎಲ್ಲ ಮಸೀದಿ ಸಮಿತಿಯವರು ನನಗೆ ಸ್ವಾಗತಿಸಿದ್ದಾರೆ. ನಾನು ಧನ್ಯವಾದಗಳು ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ತಮಗೆಲ್ಲ ಗೊತ್ತಿರುವಂಥದ್ದು, ಇದೇ ತಿಂಗಳು 21ನೇ ತಾರೀಕು ಬಕ್ರೀದ್ ಹಬ್ಬದ ಆಚರಣೆ ಇದೆ. ಇದರ ಹಿನ್ನೆಲೆ ತಮಗೆಲ್ಲ ಈಗಾಗಲೇ ಅರ್ಥ ಆಗಿರುತ್ತೆ. ಈ ಕೋವಿಡ್ ಮಹಾಮಾರಿ ಏನಿದೆ, ಮೊದಲನೇ ಅಲೆ ಮತ್ತು ಎರಡನೇ ಅಲೆ, ಮುಖ್ಯವಾಗಿ ಎರಡನೇ ಅಲೆಯಲ್ಲಿ ಎಷ್ಟು ಗಂಭೀರವಾಗಿತ್ತು ಈ ಒಂದು ಸಮಸ್ಯೆ ಅನ್ನುವಂಥದ್ದು ತಾವೆಲ್ಲ ಗಮನಿಸಿದ್ದೀರಿ. ನಮ್ಮ ಮಂಗಳೂರು ನಗರ ಸೇರಿದಂತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಜನ ಈ ಒಂದು ಸೋಂಕಿಂದ ಪೀಡಿತರಾದರು ಮತ್ತು ಸಾಕಷ್ಟು ಜನ ಪ್ರಾಣವನ್ನು ಕೂಡ ಕಳೆದುಕೊಂಡಿದ್ದಾರೆ. ಈ ಒಂದು ಕರೋನಾ ಮಹಾಮಾರಿಗೆ ಯಾವುದೇ ಒಂದು ಜಾತಿ ಧರ್ಮ ಅಥವಾ ಯಾವ ಭಾಗದವರು ಅದೆಲ್ಲ ಬಡವರು ಶ್ರೀಮಂತರು ಯಾವುದೂ ಲೆಕ್ಕಕ್ಕಿಲ್ಲ. ಆದರೆ ಯಾರು ಇದಕ್ಕೆ ಮುಂಜಾಗ್ರತೆ ಕ್ರಮ ಕೈಗೊಳ್ತಾರೆ ಅವ್ರನ್ನ ಅವರ ಹತ್ತಿರಕ್ಕೆ ಈ ಒಂದು ಸೋಂಕು ಹೋಗೋದಿಲ್ಲ. ಅದರ ಹಿನ್ನೆಲೆಯಲ್ಲಿ ಸರ್ಕಾರ ಈ ಹಿಂದೆ ಮಸೀದಿಗೆ ಸೇರಿದಂತೆ ದೇವಸ್ಥಾನಗಳು, ಚರ್ಚು, ಎಲ್ಲ ಧಾರ್ಮಿಕ ಸ್ಥಳಗಳನ್ನು ಸಾರ್ವಜನಿಕರಿಗೆ ಮುಚ್ಚಿತ್ತು. ಅಷ್ಟಾಗಿಯೂ ಕೂಡ ಈಗ ಬಕ್ರೀದ್ ಹಿನ್ನೆಲೆಯಲ್ಲಿ ಸಾಕಷ್ಟು ಸಡಿಲಿಕೆಗಳನ್ನು ಕೊಟ್ಟು ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿದೆ. ಇದರಲ್ಲಿ ಯಾವುದೇ ಒಂದು ಹೊರ ಭಾಗದಲ್ಲಿರುವಂಥ ಸಾರ್ವಜನಿಕ ಸ್ಥಳಗಳು ಅಂದರೆ ಈದ್ಗಾ ಮೈದಾನ ಅಥವಾ ಬೇರೆ ಪಬ್ಲಿಕ್ ಪ್ಲೇಸ್ಗಳಲ್ಲಿ ಜನ ಸೇರೋಂಗಿಲ್ಲ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಸೂಚನೆ ಕೊಟ್ಟಿದ್ದಾರೆ. ಅದೇ ರೀತಿ ಮಸೀದಿಗಳಲ್ಲಿ ಆಚರಣೆಯನ್ನು, ಪ್ರಾರ್ಥನೆಯನ್ನು ಮಾಡಬೇಕು ಅನ್ನುವಂಥ ಸೂಚನೆ ಕೂಡ ನೀಡಿದ್ದಾರೆ. ಅದರ ಜೊತೆಗೆ ಸುಮಾರು 6 ಅಡಿಯಷ್ಟು ಸ್ಪೇಸಿಂಗನ್ನು ಮೇಂಟೈನ್ ಮಾಡಬೇಕು, ಥರ್ಮಲ್ ಚೆಕ್ ಇಟ್ಕೋಬೇಕು, ಸ್ಯಾನಿಟೈಸರ್ಸ್ ಯೂಸ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಅಲ್ಲಿ ಗುಂಪು ಸೇರಲಿಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತಂದು ಹೇಳಿದ್ದಾರೆ. ಇದನ್ನು ನಾವು ಸರ್ಕಾರ ಹೇಳಿದೆ, ನಾವು ಹೇಳಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರತಿಯೊಬ್ಬರಿಗೂ ಆ ಜವಾಬ್ದಾರಿ ಬರಬೇಕು. ಯಾಕೆಂದರೆ ಅಲ್ಲಿ 65 ವರ್ಷಕ್ಕಿಂತ ಹೆಚ್ಚಿಗೆ ಅಲೋ ಮಾಡೋದಷ್ಟು ಸೂಕ್ತ ಅಲ್ಲ, 10 ವರ್ಷಕ್ಕಿಂತ ಕಡಿಮೆ ಇರುವಂಥವ್ರಿಗಷ್ಟು ಸೂಕ್ತ ಅಲ್ಲ. ಯಾಕೆ ಅಂತಂದರೆ ಈ ಒಂದು ಕೋವಿಡ್ ಟ್ರಾನ್ಸ್ಮಿಷನ್ ಚೈನ್ ಏನಿದೆ ಅದನ್ನು ಬ್ರೇಕ್ ಮಾಡುವಂಥ ಭಾಳ ದೊಡ್ಡ ಜವಾಬ್ದಾರಿ ಪ್ರತಿಯೊಬ್ಬರಿಗೂ ಇದೆ. ಈಗ ಬರೀ ಸರ್ಕಾರ, ಪೊಲೀಸ್ ಇಲಾಖೆ ಅಥವಾ ಇತರ ಇಲಾಖೆಗಳು ನಾವು ಎನ್ಫೋರ್ಸ್ ಮಾಡಿದರೆ ಅಷ್ಟೇ ಸಾಧ್ಯ ಆಗಲ್ಲ. ಎಲ್ಲಿವರೆಗೂ ಸಾರ್ವಜನಿಕರಲ್ಲಿ ನಾವು ಫಾಲೋ ಮಾಡಬೇಕು ಅನ್ನೋಂಥ ಒಂದು ಜವಾಬ್ದಾರಿ ಬರಲ್ಲ, ಅಲ್ಲಿವರೆಗೂ ಇದನ್ನು ಪಡೆಯುವಂಥದ್ದು ಕಷ್ಟ ಸಾಧ್ಯ ಆಗುತ್ತೆ. ಈಗ ಮಾಧ್ಯಮಗಳಲ್ಲೆಲ್ಲ ನೋಡ್ತಿದ್ವಿ ನಾವು, 3ನೇ ಅಲೆ ಬರುತ್ತೆ, 3ನೇ ಅಲೆ ಇನ್ನೂ ತುಂಬ ಹೆಚ್ಚು ಗಂಭೀರವಾಗಿರುತ್ತೆ, ಹೆಚ್ಚು ಭೀಕರವಾಗಿರುತ್ತೆ ಅನ್ನೋಂಥ ಒಂದು ಊಹಾಪೋಹಗಳಿದೆ. ಅದರ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಹೆಚ್ಚು ಜನ ಸೇರದೆ ಸರ್ಕಾರದ ಮಾರ್ಗಸೂಚಿ ಏನಿದೆ ಅದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡೋದ್ರ ಮುಖಾಂತರ ನಮ್ಮನ್ನು ನಾವು ರಕ್ಷಿಸ್ಕೊಳ್ಳೋವಂಥ ಭಾಳ ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ಮತ್ತು ಎಲ್ಲ ನಮ್ಮ ಅಧಿಕಾರಿಗಳಿಗಾಗಲೇ ಎಲ್ಲ ಮಸೀದಿ ಕಮಿಟಿಗಳು ಮತ್ತು ಎಲ್ಲ ಸ್ಥಳಗಳಲ್ಲಿ ಸಭೆಗಳನ್ನು ಮಾಡಿ ಈಗಾಗಲೇ ಮಾಹಿತಿಯನ್ನು ಶೇರ್ ಮಾಡಿದ್ದಾರೆ. ಮಂಗಳೂರು ಮುಖ್ಯವಾಗಿ ಭಾಳಷ್ಟು ಪ್ರಜ್ಞಾವಂತಿಕೆ ಇರುವಂಥ ಜಾಗ, ಇಲ್ಲಿ ಶಿಕ್ಷಣ ಹೆಚ್ಚಿದೆ, ಹೊರಗಿನ ಪ್ರಪಂಚಕ್ಕೆ ಎಕ್ಸ್ಪೋಜರ್ ಜಾಸ್ತಿ ಇದೆ. ಅದರ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರು ಕೂಡ ಮಾರ್ಗಸೂಚನೆಗಳನ್ನು ಅಚ್ಚುಕಟ್ಟಾಗಿ ಪಾಲನೆ ಮಾಡ್ತೀರಿ ಅನ್ನೋ ಒಂದು ವಿಶ್ವಾಸ ನಮಗೆ ಇದೆ. ತಾವುಗಳು ಎಲ್ಲ ಒಳ್ಳೆ ರೀತಿಯಲ್ಲಿ ಫಾಲೋ ಮಾಡಿ ಮಾರ್ಗಸೂಚಿಗಳಂತ ಹೇಳಲಿಕ್ಕೆ, ಮನವಿ ಮಾಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಧನ್ಯವಾದ. ಈ ಸಂದರ್ಭದಲ್ಲಿ ಮಸೀದಿಯ ಇಮಾಮರಾದ ಅಬುಲ್ ಅಕ್ರಮ್ ಬಾಕವಿ, ಬಂದರ್ ಜೀನತ್ ಬಕ್ಸ್ ಮಸೀದಿಯ ಆಡಳಿತ ಸಮಿತಿಯವರು, ಸುತ್ತಮುತ್ತಲಿನ ಮಸೀದಿ ಆಡಳಿತ ಸಮಿತಿ ಪದಾಧಿಕಾರಿಗಳು ಹಾಜರಿದ್ದರು. ಮಂಗಳೂರು ಉತ್ತರ ವಿಭಾಗದ ACP ಸೇರಿದಂತೆ ಬಂದರ್ ಬರ್ಕೆ ಪೊಲೀಸ್ ಠಾಣೆಗಳ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.